ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿತ ದೇವ ವರಭಕ್ತ ಜನ ಬಲಭಾವ ಶಿವ ಶಂಭು ಪುತ್ರನೇ ದೇವ ಸುರಮುನಿ ವಂದಿತ ದೇವ ವರಭಕ್ತ ಜನ ಬಲಭಾವ ಶಿವ ಶಂಭು ಪುತ್ರನೇ ದೇವ ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಶ್ರೀ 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 ಮುದ್ದು ಮಹದೇಶ್ವರ ಕೃಪಾಪೋಷಿತ ಮಂಡಳಿಗೂ ಶ್ರೀ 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 ಮುದ್ದು ಮಹದೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಗೂ ಶ್ರೀ ವೀರಭದ್ರ ಸ್ವಾಮಿಗೂ ಶ್ರೀ ವೀರಭದ್ರ ಸ್ವಾಮಿಗೂ ಶ್ರೀ ವೀರಭದ್ರ ಸ್ವಾಮಿಗೂ ಶ್ರೀ ಶನೇಶ್ವರ ಸ್ವಾಮಿಗೂ ಶ್ರೀ ಶನೇಶ್ವರ ಸ್ವಾಮಿಗೂ ಶ್ರೀ ಶನೇಶ್ವರ ಸ್ವಾಮಿಗೂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವರದರಂ ವಿಷ್ಣು ಶಶಿವರದರಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಗಜಾ ಆನನ ಪದ್ಮಾರ್ದನಂ ಗಜಾನನ ಮಹರ್ನಿಶಂ ಅನೇಕದಂತಂ ಏಕದಂತ ಉಪಾಸ್ಮಯೇ ಏಕದಂತ ಉಪಾಸ್ಮಯೇ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ತಸ್ಮೈ ಶ್ರೀ ಗುರುವೇ ನಮಃ ತಸ್ಮೈ ಶ್ರೀ ಗುರುವೇ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ ಗುರುಕುಲಕ್ಕೆ ವರವಾಗಿ ಗುರುದೋರು ಗುರುವಾಗಿ ಗುರುಕುಲಕ್ಕೆ ವರವಾಗಿ ಗುರುದೋರು ಗುರುವಾಗಿ ಹೊರೆ ನೀನು ಎಂದೆಂದು ಕರುನಾಳು ನಾ ಬಂದು ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ
ಕ್ಷಣ ಕ್ಷಣವು ನಮಗಾಗಿ ಬೆರಬಾಗು ಬೆಳಕಾಗಿ ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ ಆದಿಯಲಿ ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ ಆದಿಯಲಿ ನೀನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀನಮ್ಮ ಗೆಲುವಾಗಿ ಬಾ ವಿಧಿಯಾಗಿ ಸುಜದುಂಬ ಬಲವಾಗಿ ವಿಧಿಯಾಗಿ ಸುಜದುಂಬ ಬಲವಾಗಿ ಸಿರಿಯಾದ ಸಿರಿ ನೀನು ನೀನಮ್ಮ ತರಿದೇನು ಸಿರಿಯಾದ ಇರಿ ನೀನು ನೀನಮ್ಮ ತರಿದೆ ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ ಆದಿಯಲಿ ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ ಆದಿಯಲಿ ನೀನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀನಮ್ಮ ಗೆಲುವಾಗಿ ಬಾ ನೀನಮ್ಮ ಗೆಲುವಾಗಿ ಬಾ ನೀನಮ್ಮ ಗೆಲುವಾಗಿ ಬಾ ಆಹಾ ಸಕಲ ಕಲಾ ವಿಶಾರರಾದ ಈ ಸಭಿಕರ ಸಮಾಗಮವು ನಮ್ಮ ಪೂರ್ವಜನ್ಮದ ಪುಣ್ಯದ ಫಲವೇರಬಹುದು. ಈ ಸಭಿಕರ ಸಮಯದಲ್ಲಿ ನನ್ನದೊಂದು ಸವಿನಯ ಪ್ರಾರ್ಥನೆ. ಈ ದಿನ ವೀರಭದ್ರ ಸ್ವಾಮಿಯ ಜಾತ್ರೆ ಅಂಗವಾಗಿ ಶ್ರೀ ಮುದ್ದುಮಲೆ ಮಾದೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯರಾದ ನಾವುಗಳು ದಕ್ಷಯಜ್ಞೆ ಅಥವಾ ವೀರಭದ್ರ ಸ್ವಾಮಿಯ ಜನನ ಎಂಬ ಪೌರಾಣಿಕ ನಾಟಕವನ್ನು ಈ ಕಲಾಭಿಮಾನಿಗಳ ಮುಂದೆ ಅಭಿನಯಿಸಲಿದ್ದೇವೆ. KM ವೀರಭದ್ರಪ್ಪನವರ ದಕ್ಷ ನಿರ್ದೇಶನದಲ್ಲಿ ಅಭಿನಯಿಸಲಿದ್ದೇವೆ. ಈ ನಾಟಕದಲ್ಲಿ ಪಾತ್ರವರ್ಗದಿಂದ ಅಕ್ಷರ ಭೇದವಾಗಲಿ, ವಿದ್ಯುತ್ ದೀಪದಿಂದಾಗಲಿ, ವಾದ್ಯಗೋಷ್ಠಿಯಿಂದಾಗಲಿ ಯಾವುದೇ ರೀತಿಯಾದ ತಪ್ಪು ದೋಷಗಳು ಕಂಡುಬಂದಲ್ಲಿ ಮನ್ನಿಸಿ ಪ್ರೋತ್ಸಾಹಿಸಬೇಕೆಂದು ಕೈಮುಗಿದು ಬೇಡಿಕೊಳ್ಳುವೆನು. ಈ ನಾಟಕಕ್ಕೆ ಬೇಕಾದ ಪಾತ್ರವರ್ಗದವರನ್ನು ಸಿದ್ಧಪಡಿಸುವಂತೆ ನನ್ನ ಪ್ರಿಯಳಾದ ನಟನಾಮಣಿಗೆ ಹೇಳಿ ಬಂದೆನು. ಇನ್ನೂ ಬರಲಿಲ್ಲವಲ್ಲ, ಸ್ತ್ರೀಯರ ಸ್ವಭಾವ ಈಗಲ್ಲವೇ? ಇರಲಿ ಪ್ರಿಯೆ, ನಿನ್ನ ಅಲಂಕಾರ ಪೂರ್ತಿಯಾಗಿದ್ದಲ್ಲಿ ಬೇಗ ಬರುವಳಾಗು. ಕಲೆಯ ಪ್ರೇಮ ನಿಲಯ ಬಾರಿನಿ ಪ್ರಿಯತಮೆ ಶೃಂಗಾರವಾಡು ಬಾರಿನಿ ಪ್ರಿಯತಮೆ ಶೃಂಗಾರವಾಡು ಬಾರಿನಿ ಕಲೆಯ ಪ್ರೇಮ ನಿಲಯ ಬಾರಿನಿ ಪ್ರಿಯತಮೆ ಶೃಂಗಾರವಾಡು ಬಾರಿನಿ ಮನತಣಿಸುವ ಮೋಹದ ಅನುರಾಗ ಪ್ರೇಮದ ಮನತಣಿಸುವ ಮೋಹದ ಅನುರಾಗ ಪ್ರೇಮದ ಅಂದ ಚಂದ ನಿಂದು ತೋರುವ ಪ್ರಿಯತಮೇ ಕಲೆಯ ಪ್ರೇಮ ನಿಲಯ ಬಾರನಿ ಮೂರು ಜನರು ಸೇರಿದಿಗರು ಆಡು ಮೋಹನಾಂಗಿಯೇ ಪ್ರಿಯೆ ಮೂರು ಜನರು ಸೇರಿದಿಗರು ಆಡು ಮೋಹನಾಂಗಿಯೇ ಮನತಣಿಸುವ ಮುದುಗಾನದ ಹೊಸಗಾನವ ಹಾಡಲಿ ಮನತಣಿಸುವ ಮುದುಗಾನದ ಹೊಸಗಾನವ ಹಾಡಲಿ ಅಂಗರಾಜ ಒಲವಿನ ಆಡುವ ಶುಭ ದಿನ ಪ್ರಿಯೆ ಅಂಗರಾಜ ಒಲವಿನ ಆಡುವ ಶುಭ ದಿನ ರಸಿಕರ ಮನ ತಡೆಯುವಂತೆ ಶೃಂಗಾರದ ಮೋಹವ
ನಿನಗೆ ಮಂಗಳವಾಗಲಿ. ಆರೇನೆ ಇಷ್ಟೊಂದು ಆತುರವಾಗಿ ಕರೆಯಲು ಕಾರಣವೇನು? ಇನ್ನು ನಾಟಕ ಪ್ರಾರಂಭವಾಗಲಿಲ್ಲವೆಂದು ಈ ಸಭಿಕರೆಲ್ಲರೂ ಬೇಸರಗೊಳ್ಳುವುದಿಲ್ಲವೇ? ಪಾತ್ರಧಾರಿಗಳನ್ನು ಸಿದ್ಧಪಡಿಸಬಾರದೆ? ನಿಜ. ಆದ್ದರಿಂದ ಹಾಡು ನಿಗಾನವಿ ಮನ ಮೋಹಿನಿ ಎನ್ನ ಪ್ರೇಮಾಂಜಿನಿ ಸುಖ ಸಂತೋಷ ನೀಡು ಬಾ ಮೋಹಿನಿ. ಹಾಡು ನಿಗಾನವಿ ಮನ ಮೋಹಿನಿ ನಿಗಾನವಿ ಮನ ಮೋಹಿನಿ ಎನ್ನ ಪ್ರೇಮಾಂಜಿನಿ ಸುಖ ಸಂತೋಷ ನೀಡು ಬಾ ಮೋಹಿನಿ. ಹಾಡು ನಿಗಾನವಿ ಮನ ಮೋಹಿನಿ ಪ್ರಣಯದ ಸುಖಸಾರ ಪಣುಗೆ ನಿನ್ನೆ ಕಾಮನ ಪ್ರೇಮದ ಕಂದಮಣಿ ಪ್ರಿಯ ಪ್ರಣಯದ ಸುಖಸಾರ ಪಣುಗೆ ನಿನ್ನೆ ಕಾಮನ ಪ್ರೇಮದ ಕಂದಮಣಿ ರತಿ ಸುಖವ ನೀಡು ರಸದ ತಂಡ ಕಿರುನಗೆಯು ಬೇರುದಲ್ಲಿ ಮಾಧುರ್ಯನ ಕಿರುನಗೆಯು ಬೇರುದಲ್ಲಿ ಮಾಧುರ್ಯನ. ಆಡು ನಿಗಾನವಿ ಮನ ಮೋಹಿನಿ ಎನ್ನ ಪ್ರೇಮಾಂಜಿನಿ ಸುಖ ಸಂತೋಷ ನೀಡು ಬಾ ಮೋಹಿನಿ. ಆಡು ನಿಗಾನವಿ ಮನ ಮೋಹಿನಿ. ಸ್ವಾಮಿ, ಪ್ರಿಯೆ, ಯಾವ ಗಾನವನ್ನು ಕುರಿತು ಯಾವ ರಾಗವನ್ನು ಪಾಡಲಿ ಸ್ವಾಮಿ? ಪ್ರಿಯೆ, ಈ ಸಭಿಕರನ್ನು ಕುರಿತು ಒಂದು ಗಾನವನ್ನು ಆಡಬಾರದೆ? ಯಾವ ಋತುವನ್ನು ಕುರಿತು ಗಾನವನ್ನು ಪಾಡಲಿ ಸ್ವಾಮಿ? ಋತುಗಳಿಗೆಲ್ಲ ಶ್ರೇಷ್ಠವಾದ ಗಾನವೆಂದರೆ ವಸಂತ ಋತುವನ್ನು ಕುರಿತು ಒಂದು ಹೌದಲ್ಲವೇ ಗಾನವನ್ನು ಸ್ವಾಮಿ? ಆಡಪ್ರಿಯೆ. ಹಾಗೆ ಆಗಲಿ.
ಪ್ರಿಯೆ, ನಿನ್ನ ಗಾನದಿಂದ ಈ ಸಭಿಕರೆಲ್ಲರೂ ಸಂತೋಷಪಟ್ಟರು. ಹಾಗೆ ನಾವಿಬ್ಬರು ಸೇರಿ ಮತ್ತೊಂದು ಗಾನವನ್ನು ಆಡೋಣವೇ? ಹಾಗೆ ಆಗ್ಲಿ ಸ್ವಾಮಿ. ಓ ನನ್ನ ಪ್ರೇಮದ ದೇವತೆಯೇ, ಬಾ ನನ್ನ ಪ್ರಣಯದ ರೂಪಸಿಯೇ, ನಿನಗಾಗಿ ಕಾದಿರುವೆ, ನಿನಗಾಗಿ ಕಾದಿರುವೆ, ಚಲುವ ಚಂದ್ರಿಕೆಯೇ. ಓ ಪ್ರೇಮದ ದೇವತೆಯೇ, ಓ ಚೆಲುವೆ ಪ್ರಿಯೆ, ಬಾ ಚೆಲುವೆ, ಓ ಓ ಚೆಲುವೆ, ಬಾ ಚೆಲುವೆ, ನಿನ್ನೊಲವಿಗೆ ನನ್ನ ಮನಸ್ಸು ತಿರುವೆ. ಓ ಚೆಲುವೆ, ಬಾ ಚೆಲುವೆ, ನಿನ್ನೊಲವಿಗೆ ನನ್ನ ಮನಸ್ಸು ತಿರುವೆ. ಇಳಿಯನ ಬಾಳಿನ ಜೀವ ಜ್ಯೋತಿಯಾಗಿರುವೆ. ಇಳಿಯನ ಬಾಳಿನ ಪ್ರೇಮ ಜ್ಯೋತಿ ನೀನಾಗಿರುವೆ. ಬಾಗು ಬಂಧನ ಅಪಿಕೊ ಬಾರೆ, ಬಾಹು ಬಂಧನ ಅಪಿಕೊ ಬಾರೆ, ಪ್ರೇಮದ ದುವತಾರೆ. ಓ ಪ್ರೇಮದ ದೇವತೆಯೇ, ಬಾ ನನ್ನ ಪ್ರಣಯದ ರೂಪತೆಯೇ, ನಿನಗಾಗಿ ಕಾದಿರುವೆ, ನಿನಗಾಗಿ ಕಾದಿರುವೆ, ಚಲುವ ಚಂದ್ರಿಕೆಯೇ. ಆಡಿಸುವ ಆಡಿಸುವ ಓಲಾಡಿಸುವ ಕಂಪನ ರಂಗದ ಕಂಪಿರಲಿ. ಆಡಿಸುವ ಓಲಾಡಿಸುವ ಕಂಪನ ರಂಗದ ಕಂಪಿರಲಿ. ಏಕವಾದ ಆರುಜಾರ ಪ್ರೇಮಲೋಕದ ರಂಗದಲ್ಲಿ. దేవుని నేను చెప్ప ಸಂತೋಷವೇ ಸಂತೋಷವೇ ಆನಂದವೇ ಸ್ವಾಮಿ. ಶಾಂತ ಪ್ರಾಣೇಶ್ವರಿ. ಓ ಪ್ರೇಮದ ಪೂಜಾರಿ, ಬಾ ಎನ್ನ ಮನಸ್ಸಿನ ಸಂಚಾರಿ, ಬಂದಿರಲು ಅಂದಿರಲಿ, ಬಂದಿರಲು ಅಂದಿರಲಿ, ನಿನ್ನಯ ಬೇಗಾರಿ. ಓ ಪ್ರೇಮದ ಪೂಜಾರಿ. ಪ್ರಿಯೆ, ಸ್ವಾಮಿ ನಾವಿಬ್ಬರು ಸೇರಿ ಮತ್ತೊಂದು ಗಾನವನ್ನು ಆಡೋಣವೇ? ಹಾಗೆ ಆಗಲಿ ಸ್ವಾಮಿ.
ಬಾಬಾರ ಚೆಲುವೆ ನೀನು ಬಾಬಾರ ಚೆಲುವೆ ನೀನು ಪ್ರೇಮಾನುರಾಗ ತೋರೆ ಬಾಬಾರ ಚೆಲುವೆ ನೀನು ಬಾಬಾರ ಚೆಲುವೆ ನೀನು ಪ್ರೇಮಾನುರಾಗ ತೋರೆ ಬಾಬಾರ ಚೆಲುವೆ ನೀನು ಪ್ರಿಯಾ ಮಲ್ಲಿ ಮಲ್ಲಿಗೆ ಜಾಜಿ ನಂದನವನದಲ್ಲಿ ಕುಸುಮ ಪ್ರಿಯೆ ಮಲ್ಲಿ ಮಲ್ಲಿಗೆ ಜಾಜಿ ನಂದನವನದಲ್ಲಿ ಕುಸುಮ ಉಲ್ಲಾಸದಿಂದಲೇ ನಾವು ಉಯ್ಯಾಲೆ ಆಡೋಣ ಬಾರೆ ಉಲ್ಲಾಸದಿಂದಲೇ ನಾವು ಉಯ್ಯಾಲೆ ಆಡೋಣ ಬಾರೆ ಬಾಬಾರ ಚೆಲುವೆ ನೀನು ಪ್ರೇಮಾನುರಾಗ ತೋರೆ ಬಾಬಾರ ಚೆಲುವೆ ನೀನು ಪ್ರಿಯಾ ಕೋಗಿಲೆಯಂತೆ ನೀನು ಹಂಸದಂತೆ ನಾನು ಪ್ರಿಯೆ ಸ್ವಾಮಿ ಕೋಗಿಲೆಯಂತೆ ನೀನು ಹಂಸದಂತೆ ನಾನು ಗಮಗಮಿಸುವುದು ಹಳ್ಳಿ ನಮ್ಮಿಬ್ಬರ ಪ್ರೇಮವು ಇಲ್ಲಿ ಹೌದೇ ಸ್ವಾಮಿ ಗಮಗಮಿಸುವುದು ಹಳ್ಳಿ ನಮ್ಮಿಬ್ಬರ ಪ್ರೇಮವು ಇಲ್ಲಿ ಬಾಬಾರ ಚೆಲುವೆ ನೀನು ಪ್ರೇಮಾನುರಾಗ ತೋರೆ ಬಾಬಾರ ಚೆಲುವೆ ನೀನು ಬಾಬಾರ ಚೆಲುವೆ ನೀನು ಬಾಬಾರ ಚೆಲುವೆ ನೀನು ಪ್ರಿಯೆ ಇನ್ನು ಮುಂದೆ ನಡೆಯುವ ಪಾತ್ರಗಳು ವೀರಭದ್ರ ಸ್ವಾಮಿಯ ಕೃಪೆ ಕಟಾಕ್ಷದಿಂದ ಸಂಪೂರ್ಣವಾಗಿ ನಡೆಯಲಿ. ನಾವಿನ್ನು ಹೋಗೋಣ ನಡೆ. ಹಾಗೆ ಆಗಲಿ ಸ್ವಾಮಿ. ಜಯ ಜಾಲ ರೂಪಾಯ ಜಯ ಜಯ ಜಾಲ ವರ್ಣಾಯ ಜಯ ಜಯ ಜಾತ ಲೀಲಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ ನಮೋ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಮಂಗಳವಾಗಲಿ ಆದಿಶಕ್ತಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದಕ್ಕೆ ಆದಿಶಕ್ತಿಯ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪನಾಗಿ ಕಾಣುತ್ತಿರುವೆ. ರೂಪರಹಿತವಾದ ಈ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇಕೆ ವಾಸ ಮಾಡಬೇಕು?
ನೀ ರೂಪಾಕಾರನಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ತಮ್ಮಲ್ಲಿ ಬೇಡಿಕೊಳ್ಳುವೆನು ದೇವ. ಹತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿರುವುದು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ದೇವ? ನಿಶ್ಚಯವಲ್ಲದೆ ನಿಜವಲ್ಲವೇ? ಪ್ರೇಮದ ಪ್ರಿಯಕರ ರಾಣಿ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮಣಿಯುದ ಜಾನಿಸಿ ಎನಗಾಗಿ ಕೊಳ್ಳಿದೆ ಮಣಿಯುದ ಜಾನಿಸಿ ಎನಗಾಗಿ ಕೊಳ್ಳಿದೆ ತಳೆಯುತ್ತೆ ಭುವನವ ಗಲುಗಲು ಎನ್ನ ತಳೆಯುತ್ತೆ ಭುವನವ ಗಲುಗಲು ಎನ್ನ ತಳೆಯುತ್ತೆ ಭುವನವ ಗಲುಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲುಗಲು ಎನ್ನುತ್ತ ನಲಬೇರಿ ಬಾ ನಲಿದಾಡು ಬಾ ಇಳೆಯಲೆ ಮನದಳು ಗಲ್ಲು ಗಲ್ಲು ಎನ್ನುತ್ತ ಇಳೆಯಲೆ ಮನದಳು ಗಲ್ಲು ಗಲ್ ಎನ್ನುತ್ತ ನಲಬೇರಿ ಬಾ ಸೃಷ್ಟಿಯು ನೀನು ಈಶನು ನಾನು
ನಾವು ಸಕಲದ ರಾಜರ ಜೀವವು ನಾವು ಕಳೆಯುತ್ತಿಂದ ಒಂದು ಸಂಧಿ ತನ್ನ ರಾಣಿ ಅಂದ ಚಂದದಿಂದ ಬಂದು ಸಂದೇಶನ ರಾಣಿ ಅಂದ ಚಂದದಿಂದ ಬಂದು ಸಂದೇಶನ ರಾಣಿ ಅಂದ ಚಂದದಿಂದ ಬಂದು ಸಂದೇಶನ ರಾಣಿ ನಲಬೇರಿ ಬಾ ಲಲಿದಾಡು ಬಾ ಏನೇ ಎನೆ ಮನದಳು ಗಲ್ಲು ಗಲ್ಲು ಎನ್ನುತ್ತ ಏನೇ ಎನೆ ಮನದಳು ಗಲ್ಲು ಗಲ್ಲು ಎನ್ನುತ್ತ ನಲಬೇರಿ ಬಾ ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೂರಿದಿರಿ? ಈ ನಿನ್ನ ಸುಂದರವಾದ ರೂಪನ್ನು ನೋಡಿ ನಿನ್ನೊಡನೆ ನೆರೆಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ಸುಂದರ ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಆಹಾ, ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ವರ್ತಿಸಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದು ಒಂದು ಕನಸು. ನೆನಸು ಮರೆಯಲ್ಲಿ ಸರಸವಾಡುವುದು ಒಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತರೆಯಲ್ಲಿ ಮರುಳೆ ಉರುಳಿಸುವೆನು ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೇಕಿನ್ನು ಬಾ ತರುಣಿ ಮನ ಮರುಗಿ ಮರುಗಲೇಕಿನ್ನು ನಿಂತಿರ್ಪಾನಿ ಶೃಂಗಾರ ಹರಣಿ. ಆಕಾರದಾಕಾರವೋ ಕಾರಿಣಿ ಮಾಯಾ ಮೋಹ ರೂಪಿಣಿ ಆಕಾರದಾಕಾರವೋ ಕಾರಿಣಿ ಮಾಯಾ ಮೋಹ ರೂಪಿಣಿ ಪ್ರಳಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತ ರಾಜರಾಜೇಶ್ವರಿ ಪ್ರಣಯ ಗೀತ ರಾಜರಾಜೇಶ್ವರಿ ಆಕಾರದ ಕಾರವೋ ಕಾರಿಣಿ ಮಾಯಾ ಮೋಹ ರೂಪಿಣಿ. ಆಕಾರದ ಕಾರವೋ
ಸೆಳೆದ ಕಾಂತಿಯ ಒಲವೆ ಗೆಲುವು ಚಲವೆ ಒಲವು ಸೆಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಆಕಾರದಾಕಾರವು ಕಾರಿಣಿ ಮಾಯಾ ಮೋಹ ರೂಪಿಣಿ ಚೆಲುವು ಜಗವು ನಲಿವು ಬಯಲು ಚೆಲುವನು ಸುನಗೆ. ಚೆಲುವು ಜಗವು ನಲಿವು ಬಯಲು ಚೆಲುವನು ಸುನಗೆ. ನಯನ ಜ್ಯೋತಿ ಕಾರಣಿ ಬಯಲ ಜ್ಯೋತಿ ನಯನ ಕಾಂತಿ ಕಾರಣಿ ಆಕಾರದ ಓಂಕಾರಣಿ ಮಾಯಾ ಮೋಹ ರೂಪಣಿ ಮಾಯಾ ಮೋಹ ರೂಪಿಣಿ ಮಾಯಾ ಮೋಹ ರೂಪಣಿ ರೂಪಿಣಿ ರೂಪಿಣಿ ರೂಪಣಿ ರೂಪಿಣಿ ನೀ ನೋಡಿದೆಯಾ ದೇವಿ ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ನೋಡಿದಿನು ಪರಮಾತ್ಮ, ಪರಿಣಮಿಸಿತು. ಆದರೆ ಈ ಜಗತ್ತಿನ ಹೆಚ್ಚು ಕುಂದಿದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರ ದೇವ. ಅವರು ನನ್ನ ಇಚ್ಛಾ ಮಾತ್ರೆಯಿಂದ ಕಳವೆತ್ತಿ ರೂಪಾಕಾರವಾದ ಆ ನವಬ್ರಹ್ಮರುಗಳು ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರಲ್ಲಿ ಕಂಗಾಣ ದೀರ್ಪರಿ ಈ ಬ್ರಹ್ಮಾಂಡದಲ್ಲಿ ಹತ್ತ ನೋಡು ಭುವನೇಶ್ವರಿ. ನನ್ನ ಸತ್ವ ರಾಜಸ ತಪೋ ಗುಣಗಳಂಕಾರ 3 ಕಾಣಿಸುತ್ತಿರುವ ನವಬ್ರಹ್ಮರುಗಳು. ನೋಡಿದಿನು ಪರಮಾತ್ಮ, ಈ ಋಷಿಗಳ ದಿವ್ಯ ತೇಜಸ್ಸು ನನ್ನ ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿರುವುದು. ಅದಾರು ಆ ನವಬ್ರಹ್ಮರುಗಳು ನನಗೆ ತಿಳಿ ಹೇಳುವೆಯಾ ದೇವ? ಹೇಳುವೆನು ದೇವಿ. ಆ ಕುಮುದ ಪೀಠದ ಮೇಲೆ ನಂದನ ಮಲದ ನೀಲ ಹಸ್ತಿಯ ಮೈಬಣ್ಣವನ್ನು ತೋರುತ್ತಿರುವ ಬ್ರಹ್ಮಯೋಗಿಗಳೇ ಹತ್ರಿ, ನಾರದ, ವಸಿಷ್ಠರುಗಳು. ಅದಾರು ಸ್ವಾಮಿ, ರತ್ನಾಂಬರ ಮುಟ್ಟು ರತ್ನ ಪೀಠದ ಮೇಲೆ ಕುಳಿತು ಕುಂಕುಮದ ಕಾಂತಿಯನ್ನೇ ಹಲ್ಲಗಳಿತ್ತಿರುವ ಪರಮದೇವರುಗಳು. ಆ ಬ್ರಹ್ಮಯೋಗಿಗಳೇ ನನ್ನ ಪವಿತ್ರ ತಾಮಸ ಕಲೆಯಿಂದ ಕುಲವೆತ್ತಿದ ಗಾರ್ಗೇಯ, ಭಾರದ್ವಾಜರೆಂಬ ಗೌತಮ ಬ್ರಹ್ಮರುಗಳು. ಅದಾರು ಸ್ವಾಮಿ, ಪಟ್ಟ ಮುಡಿಯ ನುಟ್ಟು ಪರಾಗ ಪೀಠದ ಮೇಲೆ ಪಾದರಿಯ ಪ್ರಕಾಶವನ್ನೇ ಪರಳುತ್ತಿರುವ ಪರಮದೇವರುಗಳು. ಆ ದೇವ ಬ್ರಹ್ಮರುಗಳೇ ಆಂಗಿರಸ, ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಹತ್ತ ನೋಡು ರಾಜೇಶ್ವರಿ, ಅವನೇ ನನ್ನ ರಾಜಸದಿಂದ ಕುಲವೆತ್ತಿದ ದಕ್ಷ ಬ್ರಹ್ಮನು. ಶೋಣಿತಾಂಬರವನ್ನು ಧರಿಸಿ ಗಾಂಭೀರ್ಯವನ್ನೇ ಧಿಕ್ಕರಿಸಿದ ಶಮಂತಕ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ದಕ್ಷ ಬ್ರಹ್ಮನು. ಅವನಿಂದು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ಆಚರಿಸುತ್ತಿರುವನು. ಆದರೆ ಅವರವರ ಧರ್ಮವನ್ನು ಪರೀಕ್ಷೆ ಮಾಡೋದಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿರುವ ದೇವ. ದೇವಿ, ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ನಲಿಯುವ ಸಗಿಬಾರೆ. ಪಾಪನ್ ಕೊಂಡು ನೀರು ತೋರಿಸ್ಬೇಕು, ಪಂಚೆ ಕೊಂಡ ಜಾಸ್ತಿ ಹೋದ ಸಾಲು ಊರಿಗೆ ಸಂಪು ಪೆಟ್ಕೊಂಡು ಕೊಡ್ದಂಡ. ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ನಲಿಯುವ ಸಖಿಬಾರೆ, ಶ್ರುತಿಯಾಗಿ ನಲಿಯುವ ಸಖಿಬಾರೆ. ಹೃದಯವು ಸ್ವರ ಹಾಡಿದೆ. ವೇದವತಿ ಯಾರಾಗ ನಮ್ಮ ಹತ್ರ? ವೇದವತಿ ಒಂದು ನಿಮಿಷ ನಾವು ಯಾವಾಗಲೂ
ಸ್ವಲ್ಪ ನೋಡ್ಕೊಳ್ರಿ ನಮ್ಮನ್ನ. ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮದಾಗಿದೆ. ಪ್ರಕೃತಿಯು ನಾನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮದಾಗಿದೆ. ಸಂಭ್ರಮ ಮನದಲ್ಲಿ ದೇವಿ ಸಂಭ್ರಮದಲ್ಲಿ ಸರಿಗಮ ಎದುರಲಿ ಸಂಭ್ರಮ ಮನದಲ್ಲಿ ಸರಿಗಮ ಎದುರಲಿ ಸಂಭ್ರಮ ಮನದಲ್ಲಿ ಸರಿಗಮ ಎದುರಲಿ ಸಂಭ್ರಮ ಮನದಲ್ಲಿ ಸರಿಗಮ ಎದುರಲಿ ಮಾಲೆಯ ಹಿಡಿದು ನಾಯಕಿ ಬರುವ ವಿನೋದ ವಿಹಾದ ಜನರಿಗೆ ಮಾಲೆಯ ಹಿಡಿದು ನಾಯಕಿ ಬರುವ ವಿನೋದ ವಿಹಾರ ಹೃದಯವು ಸ್ವರ ಹಾಡಿದೆ ಸ್ವರದಲ್ಲಿ ಸುದಿಯಾಗಿ ಅಲೆಯುವ ಸಖಿ ಬಾರೆ ಸ್ವರದಲ್ಲಿ ಸುದಿಯಾಗಿ ಅಲೆಯುವ ಸಖಿ ಬಾರೆ ಹೃದಯವು ಸ್ವರ ಹಾಡಿದೆ ಹಾಡಿದೆ ಪ್ರಕೃತಿಯು ನಾನಾಗಿ ಪುರುಷನು ನೀವಾಗಿ ಸೃಷ್ಟಿಯ ಸೊಬಗು ನಮದಾಗಿದೆ. ಪ್ರಕೃತಿಯು ನಾನಾಗಿ ಪುರುಷನು ನೀವಾಗಿ ಸೃಷ್ಟಿಯ ಸೊಬಗು ನಮದಾಗಿದೆ. ಸಂತತ ಮನದಲ್ಲಿ ದೇವಾ ಮನದಲ್ಲಿ ಸಂಭ್ರಮದಿಂದಲೇ ಹೇಳಿ ಸಂತತ ಮನದಲ್ಲಿ ಸಂಭ್ರಮದಿಂದಲೇ ಸಂತತ ಮನದಲ್ಲಿ ಸಂಭ್ರಮದಿಂದಲೇ ಮಾಲೆಯ ಹಿಡಿದು ನಾಯಕಿ ಬರಲು ಬಲವಂತರು ಮಾಲೆಯ ಹಿಡಿದು ನಾಯಕಿ ಬರಲು ಬಲವ ತರುವ ಚೆಲುವರು ಹೃದಯವು ಸ್ವರ ಹಾಡಿದೆ. ಸ್ವರದಲ್ಲಿ ಶುದ್ಧಿಯಾಗಿ ಬೆಳೆಯುವ ಸಕುಮಾರ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸಕುಮಾರ ಹೃದಯವು ಸ್ವರ ಹಾಡಿದೆ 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 ದೇವಾ ವೀಣೆಯು ಕಾದಿದೆ ವೈದಿಕ ಚತುರನ ಮಿಟುವ ನಾದದ ಆನಂದಕ್ಕೆ ವೀಣೆಯು ಕಾದಿದೆ ಮೀಟುವ ನಾದದ ಆನಂದಕ್ಕೆ ಮನದಲ್ಲಿ ದೇವಿ ಮಾಲದಲ್ಲಿ ಸರಿಗಮ ಎದುರಲಿ ಸಂಭ್ರಮ ಮಲದಲ್ಲಿ ಸರಿಗಮ ಎದುರಲಿ ಸಂಭ್ರಮ ಮಲದಲ್ಲಿ ಸರಿಗಮ ಎದುರಲಿ ಮಾಲೆ
ಬರುವ ವಿನೋದ ವಿಹಾರಗಳಿವೆ ಹೃದಯವು ಸ್ವರ ಹಾಡಿದೆ ಸ್ವರದಲ್ಲಿ ಸುದಿಯಾಗಿ ಅಲೆಯುವ ಸಖಿ ಬಾರೆ ಸ್ವರದಲ್ಲಿ ಸುದಿಯಾಗಿ ಅಲೆಯುವ ಸಖಿ ಬಾರೆ ಹೃದಯವು ಸ್ವರ ಹಾಡಿದೆ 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 ಮುಂದಿನ ನಿನ್ನ ಛಾಯಾಶಕ್ತಿಗಳು ಬೆಲೆವೆಣ್ಣಂ ಪಡೆ ನಿಂ ಚೆಲು ಪೆಣ್ಣೆ ಹಿಡಿಮಿಡಿತ ಚೆಲಿಕೇಶ ಮಿಡಿದಾಗೆ ಮುದ್ರಿಕೆಯ ನಡುವಳಿಕೆ ಮಂದಾರ ವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೆ ನಿಂ ಆದಿಶಕ್ತಿ ಆ ಚೆಲುವೆ ನಿಮಗೆ ತಾಂ ಶಿವನ ಸಿರ್ಕಿದ್ದು ಚಂದಿಲ್ಲ ಪರಪೆಣ್ಣಂ ಚಂದದ ಪೆಣ್ಣಂ ನೋಡೆ ಅಂದದ ಕಲೆ ಪುಟ್ಟುಗಂ ಶಿವ ಕಲೆಗಿಂದು ಶಿರಬಾಗುವೆನು ಶಶಿರೇಖಿ ಮೂಡುವಳು ಮೃಡ ನೋಡು ನಿನ್ನ ಮಡದಿಯಂ ಮಾಯಾ ಮಾಯಾ ಶಿವಶಕ್ತಿಗೆ ನಮಸ್ಕರಿಸುವೆನು. ಮಾಯಾ ನಿನಗೆ ಮಂಗಳವಾಗಲಿ. ಮಾಯಾ ನೀನೀಗ ಜಗತ್ ಸೃಷ್ಟಿಗಾಗಿ ಮೀಸಲಾಗಿರುವೆ. ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡಿದ್ದ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ದಕ್ಷನು ಅದರಲ್ಲಿನಾದರೂ ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ನಂತರ ನಾನೀಗಲೇ ಕನಕಾದ್ರಿಯ ಅಷ್ಟದಳ ಪರ್ವತವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸವಾಗಿ ನೆಲೆಸುವೆನು. ಹಾಗೆಯೇ ಆಗಲಿ. ದೇವಿ ಪ್ರಾಣೇಶ್ವರ ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನ? ನೋಡಿದೀನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಭುವನವು ನನ್ನ ಲೀಲಾ ಭವನವಾಯಿತು. ಆ ಭುವನ ಭವನದಲ್ಲಿ ನಲಿದಾಡು ರಾಜೇಶ್ವರಿ. ಆಡುವೆನು ಪ್ರಾಣೇಶ್ವರ, ಈ ಶಿವನನ್ನು ಕೂಡಿ ನಲಿದಾಡುವೆನು. ದೇವಿ ಪ್ರಾಣೇಶ್ವರ ವೇದಾಘಮಜನ್ಯೇ ಶಿವ ಸಂಪೂರ್ಣೆ ಪ್ರಾಣೇಶ್ವರಿ ದೇವಿ ಅನ್ನಪೂರ್ಣೆ ಪ್ರಾಣೇಶ್ವರಿ ದೇವಿ ಅನ್ನಪೂರ್ಣೆ ಓಂಕಾರಿಣಿ ಭದ್ರಾಕ್ಷಿಣಿ ಓಂಕಾರಿಣಿ ಭದ್ರಾಕ್ಷಿಣಿ ಮಮ ಪ್ರೇಮ ವರ್ಷಿಣಿ ಆನಂದ ವಾಹಿನಿ. ದೇವಿ ಮಮ ಪ್ರೇಮ ವರ್ಷಿಣಿ ಆನಂದ ವಾಹಿನಿ ಓಂಕಾರಿಣಿ ತ್ರಿಪುರ ಸುಂದರಿ ಬಹರಾಜೇಶ್ವರಿ. ತ್ರಿಪುರ ಸುಂದರಿ ಬಹರಾಜೇಶ್ವರಿ ಶಿವನಲು ಮೇಯಲಿ ನಲಿದಾಡ ಶಿವನಾರಿ. ಶಿವನಲು ಮೇಯಲಿ ನಲಿದಾಡ ಶಿವನಾರಿ ಬಾರ ಮೈದಾರಿ ರಾಜೇಶ್ವರಿ.
ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ ದೇವಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ ಬಹು ಬೇಗ ಬಂದು ನೀನರ್ಧವಾಗು ಈ ನನ್ನ ದೇಹದಲ್ಲಿ ಬಹು ಬೇಗ ಬಂದು ನೀ ಅರ್ಥವಾಗು ಈ ನನ್ನ ದೇಹದಲ್ಲಿ ಓಂಕಾರಿಣಿ ಮದಾಚಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದ ವಾಹಿನಿ ಆ ಪ್ರೇಮ ವರ್ಷಿಣಿ ಆನಂದ ವಾಹಿನಿ ಓಂಕಾರಿಣಿ ಪ್ರಾಣೇಶ್ವರ ದೇವಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾಂಬಲಿಸಿದೆ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾಂಬಲಿಸಿದೆ ಭಕ್ತರ ಬಂದು ಕರುಣಾ ಸಿಂಧು ಭಕ್ತರ ಬಂದು ಕರುಣಾ ಸಿಂಧು ದಯ ಮಾಡಿ ವರ ನೀಡು ನೀ ಬೇಗ ಬಂದು ದಯ ಮಾಡಿ ವರ ನೀಡು ನೀ ಬೇಗ ಬಂದು ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾಂಬಲಿಸಿದೆ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾಂಬಲಿಸಿದೆ ಭಕ್ತರ ಬಂದು ಕರುಣಾ ಸಿಂಧು ಭಕ್ತರ ಬಂದು ಕರುಣಾ ಸಿಂಧು ದಯ ಮಾಡಿ ವರ ನೀಡು ನೀ ಬೇಗ ಬಂದು ದಯ ಮಾಡಿ ವರ ನೀಡು ನೀ ಬೇಗ ಬಂದು ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ
ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು. ಬೇಡಿಕೊಂಡೆ ಪರಶಿವನ ನಿನ್ನ ಪೂರೈಸು ಬಯಕೆಯನ್ನು. ಭಕ್ತ ವತ್ಸಲನೆ ಎನ್ನ ಪ್ರಾರ್ಥನೆಯ ಕೇಳದೇನು ಸ್ವಾಮಿ. ಮೊರೆ ಆಲಿಸೋ ಕರುಣೆ ತೋರಿಸೋ ಕಾಯ ಭಕ್ತ ಪ್ರೇಮಿ. ಮೊರೆ ಆಲಿಸೋ ಕರುಣೆ ತೋರಿಸೋ ಕಾಯ ಭಕ್ತ ಪ್ರೇಮಿ. ಶಂಭೋ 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 ಶಂಕರ. ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ. ಮನಸೋತಿನ ನಲ್ಲ ನಿನಗೆ ಬಿಡು ಮೌನ ಬಾರ ಬಾಬಳಿಗೆ ಬಿಡು ಮೌನ ಬಾರ
ಹೇ ದಯಾಮಯನಾದ ಶಂಕರ, ಮಳೆ ಬಿಸಿಲುಗಳ ತಾಪವನ್ನು ಸೇರಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದನು. ನಿರಂಜನ ಮೂರ್ತಿ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸಬಾದಂದೆ. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿ ವೇದಾವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟುಕೊಳ್ಳುತ್ತಿರುವಳು. ಬಾ ಎನ್ನ ದೇವ, ಬರಬಾರದೆಂದು ನಿಲ್ಲಬೇಡ ಸ್ವಾಮಿ. ಬಂದೆನ್ನ ಮನದಾಸೆಯನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ಪರಮೇಶ್ವರ, ಬೇಡಿಕೊಳ್ಳುವೆನು. ಬಾಯನ್ನ ಮಹಾದೇವ, ಬಾಯನ್ನ ಮಮ ದೇವ, ಭಕ್ತರನ್ನು ಉದ್ಧರಿಸು ಬಾ ಸ್ವಾಮಿ, ಭಕ್ತರನ್ನು ಉದ್ಧರಿಸು ಬಾ. ಬಾಯನ್ನ ಮಹಾದೇವ, ಬಾಯನ್ನ ಮಮ ದೇವ, ಭಕ್ತರನ್ನು ಉದ್ಧರಿಸು ಬಾ ಸ್ವಾಮಿ, ಭಕ್ತರನ್ನು ಉದ್ಧರಿಸು ಬಾ. ದಕ್ಷನ ಮೊರೆ ಕೇಳಿ ದಕ್ಷನಿಗೆ ವರವಿಟ್ಟು ರಕ್ಷಿಸಲು ಬಾರಯ್ಯ ಶಿವಶಂಕರ. ದಕ್ಷನ ಮೊರೆ ಕೇಳಿ ದಕ್ಷನಿಗೆ ವರವಿಟ್ಟು ರಕ್ಷಿಸಲು ಬಾರಯ್ಯ ಶಿವಶಂಕರ. ಗಂಗಾಧರ ಗೌರಿವರ, ಗಂಗಾಧರ ಗೌರಿವರ, ಬಂದೆನ್ನ ಸಲುಗಯ್ಯ ಶಿವಶಂಕರ. ಬಂದೆನ್ನ ಸಲುಗಯ್ಯ ಶಿವಶಂಕರ. ಬಾಯನ್ನ ಮಹಾದೇವ, ಬಾಯನ್ನ ಮಮ ದೇವ, ಭಕ್ತರನ್ನು ಉದ್ಧರಿಸು ಬಾ ಸ್ವಾಮಿ, ಭಕ್ತರನ್ನು ಉದ್ಧರಿಸು ಬಾ. ಮಳೆ ಬಿಸಿಲ ಲೆಕ್ಕಿಸದೆ ಬಿರುಗಾಳಿ ಗಂಜದೆ ನಿನ್ನನ್ನೇ ಧ್ಯಾನಿಸುತ್ತ ನಾ ಕುಳಿತೆ ಸ್ವಾಮಿ. ಮಳೆ ಬಿಸಿಲ ಲೆಕ್ಕಿಸದೆ ಬಿರುಗಾಳಿ ಗಂಜದೆ ನಿನ್ನನ್ನೇ ಧ್ಯಾನಿಸುತ್ತ ನಾ ಕುಳಿತೆ ಸ್ವಾಮಿ. ಬರಸಿಡಿಲೆ ಬಡಿಯಲಿ, ಕಾರ್ಮೋಡ ಮುಳುಗಲಿ, ಬರಸಿಡಿಲೆ ಬಡಿಯಲಿ, ಕಾರ್ಮೋಡ ಮುಳುಗಲಿ, ಜಗವೆಲ್ಲ ಅಲ್ಲೋಲ ಕಲ್ಲೋಲವಾಗಲಿ, ಜಗವೆಲ್ಲ ಅಲ್ಲೋಲ ಕಲ್ಲೋಲವಾಗಲಿ. ಜಗದೀಶ ನಿನ್ನ ಪಾದ ಬಿಡಲಾರೆನಾ, ಜಗದೀಶ ನಿನ್ನ ಪಾದ ಬಿಡಲಾರೆನಾ, ಜಗದೀಶ ನಿನ್ನ ಪಾದ ಬಿಡಲಾರೆನೋ. ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ, ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ, ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ, ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ. ಓಂ
ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ದಕ್ಷ ಬ್ರಹ್ಮ ಆಹಾ ಬಂದೆಯಾ ಎನ್ನ ದೇವ, ಇದೋ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಕೀರ್ತಿಶಾಲಿಯಾಗು ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ಪರಮೇಶ್ವರ, ದಯಮಾಡಿ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ. ದಕ್ಷ ಬ್ರಹ್ಮ, ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ಭಾಗ್ಯ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಧರ್ಮವು ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ಮಹಾವೃಕ್ಷವಾಗಿರುವುದು. ಹೀಗಿರುವಲ್ಲಿ ನೀನೇಕೆ ಪಶ್ಚಾತ್ತಾಪ ಪಡುವೆ? ನಿನ್ನ ಪೂರ್ವ ಜನ್ಮದ ಋಣಾನುಬಂಧಕ್ಕಾಗಿ. ಎಲ್ಲಿಂದ ಬಂದು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವಕ್ರಮದ ಋಣಾನುಬಂಧ. ಮನಸಾರ ಮೆಚ್ಚಿಸಿದ ಮಕ್ಕಳಿಗಾಗಿ ಮಹೇಶ್ವರ, ನಿನ್ನನ್ನು ನೀ ಕೊಡದ ವಸ್ತು ಇಲ್ಲ ಈ ಜಗತ್ತಿನಲ್ಲಿ, ನೀ ಅರಿಯದ ವಸ್ತುವಲ್ಲಿ ಈ ಬ್ರಹ್ಮಾಂಡದಲ್ಲಿ. ಪರಮೇಶ್ವರ, ಈ ನಿನ್ನ ನಿಜಭಕ್ತನನ್ನು ನಿರಾಕರಿಸದೆ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ, ಸಂತಾನ ಭಾಗ್ಯವನ್ನು ಕರುಣಿಸು. ಮೆಚ್ಚಿದರು ಮನಸಾರೆ ನಿನ್ನ ಭಕ್ತಿಗಾಗಿ ದಕ್ಷ ಬ್ರಹ್ಮ. ಪರಮೇಶ್ವರ, ಸ್ತ್ರೀ ಪುರುಷ ಇವೆರಡರಲ್ಲಿ ಯಾವ ಸಂತಾನವನ್ನು ಬಯಸುವೆ ನೀನು? ಪರಮೇಶ್ವರ, ಈ ನಿನ್ನ ನಿಜಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ತಂದೆ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಯಜ್ಞ ಫಲಗಳು ದೊರೆಯುತ್ತವೆ. ಅವರು ಸುಪುತ್ರಿಯರಾದರೆ ಇಹಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಲ್ಲಿ ಮೋಕ್ಷದ ಹಾದಿಯನ್ನು ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಗಳಲ್ಲಿ ಭಾರವಾಗಿರುವುದು. ಆದ್ದರಿಂದ ದಯಮಾಡಿ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ. ನಿನ್ನ ವಿವೇಕಕ್ಕೆ ಮೆಚ್ಚಿದ ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರು ಸುರಭೂಮಿಯಲ್ಲಿ ಒಂದು ನಿಶ್ಚಲವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನಿನ್ನ ವಿವೇಕಕ್ಕೆ ಮೆಚ್ಚಿದೆನು ದಕ್ಷ ಬ್ರಹ್ಮ. ಪರಮೇಶ್ವರ, ಅಲ್ಲಿ ನೋಡು, ಆದಿಶಕ್ತಿ ಕಳೆಗಳೆಲ್ಲ ಅನಂತ ರೂಪಗಳಿಂದ ಬಂದಿರುವ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಹೋಗಿ ನಿನ್ನ ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಇಲ್ಲಿ ನೆಲೆಸಿರುವಂತಹ ಕಲ್ಯಾಣ ಮಂಟಪದಲ್ಲಿ ನಿನ್ನ ಮಕ್ಕಳಿಗೆ ವಿವಾಹವನ್ನು ಮಾಡಿ ಸುಖಿಯಾಗಿರು. ಸಂತೋಷವಾಯಿತೆ ದಕ್ಷ ಬ್ರಹ್ಮ. ಧನ್ಯೋಸ್ಮಿ ಪರಮಾತ್ಮ, ಧನ್ಯೋಸ್ಮಿ. ನಮಸ್ತೆ ಭೂತನಾಥ, ನಮಸ್ತೆ ವಿಧಾತ, ವಿಶ್ವನಾಥ, ನಮಸ್ತೆ ಮಹಾದೇವ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಮಹಾದೇವ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಮಹಾದೇವ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ. ಮಹಾದೇವ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ, ಕೇಳುವ ವಚನ ಶಿವ ಮಂತ್ರವಾಗಲಿ. ಕೇಳುವ ವಚನ ಶಿವ ಮಂತ್ರವಾಗಲಿ, ಈ ಕಣ್ಣಿಗೆ ಎಲ್ಲೆಲ್ಲಿಯೂ ಶಿವನ ಕಾಣಲಿ. ಮಹಾದೇವ. ಈ ಕಣ್ಣಿಗೆ ಎಲ್ಲೆಲ್ಲಿಯೂ ಶಿವನ ಕಾಣಲಿ, ಶಿವ
ಶಿವ ಶಿವ ಶಿವ ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಮಹಾದೇವ ಮಹಾದೇವ ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನೂ ಆದ ಪರಶಿವನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷಲೋಕದಲ್ಲಿ ಅಣಿ ಮಾಡುತ್ತಿರುವನು ಮಹಾದೇವ. ಆದರೆ ಸಕಲ ಸುರ ಗಂಧರ್ವರಿಗೆ ತನ್ನ ಸುತೆಯರನ್ನು ವಿವಾಹ ಮಾಡಬೇಕೆಂದು ನಿಶ್ಚಯಿಸಿ ನಿರ್ಮಿಸಿರುವ ಕಲ್ಯಾಣ ಮಂಟಪವು ಕೋಟಿ ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚು ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು ಮಹಾದೇವ ಮಹಾದೇವ. ಇರಲಿ, ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಶ್ರೀಮಾನ್ ಲಕ್ಷ್ಮೀ ನಾರಾಯಣರಿಗೆ ತಿಳಿಸಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವೆನು ಮಹಾದೇವ ಮಹಾದೇವ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ ಮಹಾದೇವ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ ಈ ಜಗವೇ ಶಿವ ಭಕ್ತಿಗೆ ನಿಲಯವಾಗಲಿ ಈ ಜಗವೇ ಶಿವ ಭಕ್ತಿಗೆ ನಿಲಯವಾಗಲಿ ಶಿವನಾಮದ ಸಂಕೀರ್ತನ ಜಗವೇ ಮೊಳಗಲಿ ಮಹಾದೇವ. ಶಿವನಾಮದ ಸಂಕೀರ್ತನ ಜಗವೇ ಮೊಳಗಲಿ ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಮಹಾದೇವ ಮಹಾದೇವ.